27 ತಾರೀಕಿಗೆ ಡೆಲಿವರಿ ಕೇಸ್ ಅಂತೇಳಿ ಇಲ್ಲಿ ಬಂದಿದ್ದೇವೆ ಸರ್. ಎಲ್ಲಿಂದ ಬಂದಿದ್ದು? ಕುಂದಾಪುರದಿಂದ ಬಂದಿದ್ದೆ. ಅಲ್ಲಿ ಕುಂದಾಪುರದಲ್ಲಿ ಆಗುವುದಿಲ್ಲ ಅಂತೇಳಿ ಮಣಿಪಾಲಕ್ಕೆ ಬರೆದು ಕೊಟ್ಟಿದ್ರು. ಮಣಿಪಾಲದವರು ಸೀಟ್ ಇಲ್ಲ ಅಂತೇಳಿ ಇಲ್ಲಿ ಕಳಿಸಿ ಕೊಟ್ಟಿದ್ರು ನಮಗೆ. ಇಲ್ಲಿ ಬಂದು ಬಿ ಪಿ ಹೈ ಆಗಿದೆ ಅಂತೇಳಿ ಎಮರ್ಜೆನ್ಸಿಯಾಗಿ ಆಪ್ರೇಷನ್ ಮಾಡಬೇಕು, ಇಲ್ಲಾಂದರೆ ತಾಯಿಗೆ ಎಫೆಕ್ಟ್ ಉಂಟು ಅಂತ ಹೇಳಿದರು. ಮಗುವಿದು ಗ್ಯಾರಂಟಿ ಕೊಡಲಿಲ್ಲ ಅವತ್ತು. ಹಾಗಾದರೆ ಆಪ್ರೇಷನ್ ಮಾಡಿ ಅಂತೇಳಿ ನಾವು ಕೊಟ್ಟಿದ್ದೇವೆ. 12 ಗಂಟೆ ರಾತ್ರಿಗೆ ಆಪ್ರೇಷನ್ ಮಾಡಿದರು. ಮಗುವಿನ ಸಮೇತ ನಮಗೆ ಆವತ್ತು ತೋರಿಸಲಿಲ್ಲ. ಕೇಳಿದ್ದಕ್ಕೆ ಇಲ್ಲ ನಾವು ಫೋನ್ ಮಾಡ್ತೇವೆ ಅಂತ ಹೇಳಿದರು. ಅಲ್ಲಿ ಹೋಗಿ ನೋಡುವಾಗ ನಾವು ಮತ್ತೆ 2ನೇ ವಾರ್ಡಿಗೆ ಬಂದು ಕೇಳುವಾಗ ಯಾವ ಮಗು ಅಂತ ಕೇಳುವಾಗ ಹೆಣ್ಣು ಮಗು ಅಂತ ಹೇಳಿದರು. ಇಲ್ಲಿಗ ಇವತ್ತಿಗೆ 18 ದಿವಸ ಆಯಿತು. ನಮಗೆ ಒಂದ್ಸಲ ನಾರ್ಮಲ್ ಉಂಟು ಅಂತ ಹೇಳ್ತಾರೆ, ಒಂದ್ಸಲ ಸೀರಿಯಸ್ ಉಂಟು ಅಂತ ಹೇಳ್ತಾರೆ. ಆವಾಗ ನಮಗೆ ಡೌಟ್ ಆಗಿ ನಾವು ಮತ್ತೆ ಒತ್ತಾಯ ಮಾಡಿ ಇವತ್ತು ಡಿಸ್ಚಾರ್ಜ್ ಮಾಡಿದ್ದೀವಿ. ಇಷ್ಟುವರೆಗೆ ನಮಗೆ ಮಗು ತೋರಿಸಲಿಲ್ಲ. ಹೆಣ್ಣು ಮಗು ಅಂತೇಳಿ ಇಷ್ಟುವರೆಗೆ ಹೇಳ್ತಾ ಇರೋದು. ನಾವು ಇಲ್ಲಿಂದ ಮಗುವಿನ ಕರ್ಕೊಂಡೋಗಿ ಬ್ರಹ್ಮಾವರ ಮಹೇಶ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಅಲ್ಲಿ ಮಗು ಐ ಸಿ ಯುಲ್ಲಿ ಚೆಕ್ ಮಾಡಿ ನೋಡುವಾಗ ಗಂಡು ಮಗು. ಆ ಮಗುವನ್ನು ನಾವು ವಾಪಸ್ ಕರ್ಕೊಂಡ್ಬಂದು ಇಲ್ಲಿ ಬಂದು ನೋಡುವಾಗ ಇವೆಲ್ಲ ಇದು ನಿಮ್ಮದೇ ಮಗು ಅಂತ ಹೇಳಿ ವಾಪಸ್ ನಮ್ಮ ಹತ್ರನೇ ವಾದ ಮಾಡ್ತಾ ಇದ್ದಾರೆ. ಮತ್ತು ನಾವು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆವು ಇಲ್ಲಿ ಬಂದರ್ ಸ್ಟೇಷನ್ ಹತ್ರ, ಇದು ಮ್ಯಾಂಗ್ಳೂರು. ಅವರು ಬಂದಿದ್ದರು. ಅವರು ಬಂದು ಇದೇ ಥರ ಮಾತಾಡಿದ್ದಕ್ಕೆ ಅದೇ ಕಂಪ್ಲೇಂಟ್ ಇದು ಇಶ್ಯೂ ಮಾಡ್ತೇವೆ ಮತ್ತು ಡಿ ಎನ್ ಎ ಟೆಸ್ಟ್ ಎಲ್ಲ ಮಾಡ್ತೇವೆ ಅಂತ ಹೇಳಿದರು. ಅದೀಗ ನೋಡಬೇಕು ಈಗ ಏನಾಗ್ತದೆ ಅಂತೇಳಿ. ಈಗ ಡಿ ಎನ್ ಎಗೆ ಏನಾದರೂ ನೀವು ಅದೇ ನಾವು ಅದಕ್ಕೆ ಕೇಳಿದ್ದೀವಿ, ಡಿ ಎನ್ ಎ ಫೈಲ್ ಆದರೆ ನೀವು ಏನು ಮಾಡ್ತೇವೆ ಅಂತ ಕೇಳಿದ್ದಕ್ಕೆ ಅವಾಗ ಅವ್ರು ಏನು ಮಾತಾಡಲಿಲ್ಲ, ಅದು ಮುಂಚೆ ನೆಕ್ಸ್ಟ್ ನೋಡುವ ಅಂತ ಹೇಳಿದರು. ಅದ್ರ ಬಗ್ಗೆ ಒಂದು ನ್ಯಾಯ ಕೊಡಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಇದರಲ್ಲಿ ನೋಡಿ ಎಲ್ಲ ರಿಪೋರ್ಟಲ್ಲಿ ಹೆಣ್ಣು ಮಗು ಅಂತೇಳಿ ಉಂಟು. ಇಲ್ಲಿ ನೋಡಿ ಎಮ್ ಎಲ್ ಅಲ್ಲಿ ಫಸ್ಟ್ ಬರೆದಿದ್ದಾರೆ ಫಸ್ಟ್ ಆಟಿಕೆಗೆ ಹೆಣ್ಣು ಮಗು ಅಂದರು. ಮತ್ತು ಒಂದು ಅವರು ಮೋಷನ್ ಹೋಗುವುದಿಲ್ಲ, ಮೋಷನ್ ಇದು ಬಂದಾಗಿದೆ ಅಂತೇಳಿ ಬ್ರಹ್ಮಾವರ ಡಾಕ್ಟರ್ ಸಮೇತ ರಿಪೋರ್ಟ್ ಬರೆದು ಕೊಟ್ಟಿದ್ದಾರೆ. ಇವರು ಇಲ್ಲಿ ನೋ ಇಲ್ಲಿ ಹೇಳ್ತಾ ಇದ್ದಾರೆ ಇಲ್ಲಿ ಅದು ಸರಿ ಉಂಟು, ನಾವು ಅದು ನೋಡ್ತೇವೆ ಚೆಕ್ ಮಾಡಿದ್ದೇವೆ ಅಂತ ಹೇಳಿದೆ. ಇದು ಅವ್ರು ಕೊಟ್ಟಿದ್ದೆ ನಮಗೆ, ಮಹೇಶ್ ಹಾಸ್ಪಿಟಲ್ ಅವ್ರು ಕೊಟ್ಟಿದ್ದೆ. ಇದು ಮೋಷನ್ ಇದು ಅವರು ಲೆಟ್ರ್ ಬರೆದು ಕೊಟ್ಟಿದ್ದೆ. ನೀವು ಅಲ್ಲಿ ಕರ್ಕೊಂಡು ಹೋಗ್ತೀರಲ್ಲ ಇದೊಂದು ತೋರಿಸಿ ಅವರಿಗೆ, ಮೋಷನ್ ಇದೊಂದು ಸರಿ ಮಾಡಿ ಸರ್ಜರಿ ಮಾಡಬೇಕಂತ ಹೇಳಿದರು. ಇಲ್ಲಿ ಬಂದು ನೋಡಿದ ಕೂಡಲೇ ಇಲ್ಲ ಸರ್ಜರಿ ಬೇಡ ಅದು ಸರಿ ಉಂಟು ಅಂತ ಇವರು ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಏನು ಮಾಡಿ ತಪ್ಪು ಇವರದ್ದೇ ಸರ್, ಇವ್ರದ್ದೇ ಹೆಣ್ಣು ಮಗು ಅಂತೇಳಿ ಗಂಡು ಮಗು ಕೊಟ್ಟಿದ್ರೆ ನಾವು ಈಗ ಏನು ಮಾಡಿ. ಈಗ ನೋಡಿ ಮಗುವಿದ ತಾಯಿ ಅಲ್ಲಿ ಸೀರಿಯಸ್ ಅಲ್ಲಿ ಇದ್ದಾಳೆ, ಅವರಿಗೆ ಯಾರು ಉತ್ತರ ಕೊಡೋದು? ಆ್ಯಕ್ಚುಲಿ ಸರ್ ಇಲ್ಲಿದ್ದ ಇಶ್ಯೂ ಉಂಟಲ್ಲ ಈ ಲೇಡಿ ಗೋಷನ್ನಲ್ಲಿ, ಇದಕ್ಕಿಂತ ಮೊದಲು ಹಲವಾರು ಇಶ್ಯೂಗಳನ್ನು ನಾವು ಇದು ಮಾಡಿದ್ದೇವೆ ಅಂತ ಸಾಲ್ವ್ ಮಾಡಿದ್ದೇವೆ. ಆ್ಯಕ್ಚುಲಿ ಸಾಲ್ವ್ ಮಾಡೋಕಾಗದಂಥ ತುಂಬ ಇಶ್ಯೂಗಳಿದೆ. ನಿನ್ನೆ ಒಂದು ಜನ ಜುಲೈಯಲ್ಲಿ 4 ತಾರೀಕಿಗೆ ಡೆಲಿವರಿ ಆಗಿ ಹೋದ ಒಂದು ಮಗು, ಅದು ಕಾಸರಗೋಡಿನ ಒಂದು ಮಗುವಾಗಿತ್ತು. ಇವತ್ತು ನಿನ್ನೆ ಅವರು ಕಾಲ್ ಮಾಡಿದ್ದಾರೆ, ಅವರು ಏನೋ